ಹಲೋ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ವೆಲ್ಕಮ್ ಟು ಮೈ ಚಾನಲ್. ಎಲ್ಲರೂ ಹೆಂಗದಿರಿ? ಆರಾಮದಿರಿ ಅಂದ್ಕೊಂಡೇನಿ. ನನಗೆ ಸ್ವಲ್ಪ ಆರಾಮಿಲ್ಲ, ಯಾಕಂದ್ರೆ ಗಂಟು ಹಿಡ್ಕೊಂಡ್ಬಿಟ್ಟೈತಿ. ಸ್ವಲ್ಪ ಕೆಮ್ಮು ಸ್ಟಾರ್ಟ್ ಆಗೈತಿ. ಅದಕ್ಕೆ ಇದು ಮಳೆ ಬೇರೆ ಸ್ಟಾರ್ಟ್ ಆಗಿಬಿಟ್ಟೈತಲ್ರಿ. ಒಂದು ವಾರ ಆಯಿತು. ಫುಲ್ ಕೂಲ್ ಕ್ಲೈಮೇಟ್ ಐತಿ, ಫುಲ್ ಥಂಡಿ ಚಳಿ ಐತಿ. ಹಾಗಾಗಿ ಸ್ವಲ್ಪ ಗಂಟು ಹಿಡ್ಕೊಂಡ್ಬಿಟ್ಟೈತಿ ನನಗೆ. ನಾನು ಯಾವಾಗ್ಲೂ ವೀಕೆಂಡಲ್ಲೇ ಬ್ಲಾಗ್ ಮಾಡೀನಿ. ವೀಕ್ ಡೇಸಲ್ಲಿ ಯಾವತ್ತೂ ಬ್ಲಾಗ್ ಮಾಡಿಲ್ಲ. ಇದು ಫಸ್ಟ್ ಟೈಮ್ ಮಾಡ್ತಾ ಇರೋದು. ಈಗ ಟೈಮ್ 8 ಗಂಟೆ ಆಗೈತಿ. ಬರೀ ಹಂಗಾರೆ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡಿಬಿಡೋಣ. ಈಗ ಒಂದು ಗ್ಲಾಸು ಬಿಸಿ ನೀರು ಕುಡಿತೀನಿ. ಫ್ರೆಂಡ್ಸ್ ನೋಡ್ರಿ, ಇವಾಗ ಸ್ವಲ್ಪ ಬಿಸಿಲು ಬಿದ್ದೈತಿ. ಆಮೇಲೆ ಮಧ್ಯಾಹ್ನದಷ್ಟೊತ್ತಿಗೆ ಮತ್ತು ಮಳೆ ಸ್ಟಾರ್ಟ್ ಆಗಿಬಿಡ್ತೈತಿ. ಫ್ರೆಂಡ್ಸ್, ಬರೀ ಕೆಮ್ಮು ಬಂದಾಗ ಅಷ್ಟೇ ಅಲ್ಲ, ನಾರ್ಮಲ್ ಡೇಸ್ ಒಳಗೂ ನಾವು ಡೈಲಿ ಎದ್ದ ತಕ್ಷಣ ಒಂದು ಗ್ಲಾಸ್ ಬಿಸಿನೀರು ಕುಡಿಬೇಕು. ಆ ಬಿಸಿನೀರೊಳಗೆ 1 ಸ್ಪೂನಷ್ಟು ಜೇನುತುಪ್ಪ ಹಾಕ್ಕೊಂಡು ಕುಡಿದ್ರೆ ಇನ್ನೂ ಭಾಳ ಒಳ್ಳೆಯದು ಹೆಲ್ತಿಗೆ. ಫ್ರೆಂಡ್ಸ್ ನೋಡ್ರಿ, ಇಲ್ಲೇ ನಾನು ಕಷಾಯ ಮಾಡಾಕಿಟ್ಟಿದ್ದೆ. ಕುದಿಯಾಕತ್ತೈತಿ, ಚೆನ್ನಾಗಿ ಕುದ್ದೈತಿ. ಈಗಾಗಲೇ ರೆಡಿ ಆಗಿತ್ತಿದ್ದು. ಅದನ್ನು ನಾನು ಇಲ್ಲಿವರೆಗೂ ನೀರು ಹಾಕಿದ್ದೆ. 2 ಕಪ್ ನೀರು ಹಾಕಿದ್ರೆ ಅದು 1 ಕಪ್ ಆಗುವಷ್ಟು ಕುದಿಸ್ಬೇಕು. ನಾನು ಇದಕ್ಕೆ ಹಸಿ ಶುಂಠಿ ಹಾಕೀನಿ. ಹಸಿ ಶುಂಠಿ ನಮ್ಮ ಕಫಾನ ಕರಗಿಸ್ತೈತಿ, ಕೆಮ್ಮು ಕಡಿಮೆ ಮಾಡ್ತೈತಿ. ಪುದೀನ ನಮ್ಮದು ಇಮ್ಯುನಿಟಿ ಪವರ್ ಜಾಸ್ತಿ ಮಾಡ್ತೈತಿ. ಆಮೇಲೆ 8 ಕರಿಮೆಣಸು ಹಾಕೇನಿ ಚಚ್ಚಿಬಿಟ್ಟು. ಆಮೇಲೆ ಒಂದು ಸ್ವಲ್ಪ ಅರಿಶಿನ ಪುಡಿ ಅಂತೂ ಗೊತ್ತು ನಿಮ್ಗೆ, ಅದ್ರೊಳಗೆ ಎಷ್ಟೊಂದು ಔಷಧಿ ಗುಣಗಳು ಇರ್ತಾವಂತ ಹೇಳಿ. ಬರೀ ಈಗ ಕಷಾಯನೂ ರೆಡಿ ಆಯಿತು, ಅದನ್ನು ಕುಡಿತೀನಿ. ಫ್ರೆಂಡ್ಸ್, ನಾನು ಮೊದಲಿಗೆ ಒಂದು ಸ್ವಲ್ಪ ಹನಿ ಹಾಕ್ತೀನಿ, ಒಂದು ಅರ್ಧ ಟೀ ಸ್ಪೂನ್ ಅಷ್ಟು. ಇದು ಜಾಸ್ತಿ ಆಗಬಾರ್ದು, ಮತ್ತು ಹೀಟ್ ಆಗಿಬಿಡ್ತೈತಿ. ಈಗ ಕಷಾಯನ ಸೋಸಿ ಹಾಕಾಕತ್ತೀನಿ ಗ್ಲಾಸಿಗೆ. ಒಂದು ಅರ್ಧ ಕಪ್ ಕುಡಿದ್ರೆ ಸಾಕ್ರಿ. ಇನ್ನೊಂದು ಸ್ವಲ್ಪ ಐತಿ, ನನ್ನ ಮಗಳಿಗೆ ಸ್ವಲ್ಪ, ನಮ್ಮ ಮನೆಯವ್ರಿಗೆ ಸ್ವಲ್ಪ ಕೊಡ್ತೀನಿ. ನಮ್ಮ ಮನೆಯಾಗ ಯಾರಿಗಾದ್ರೂ ಒಬ್ಬರಿಗೆ ನೆಗಡಿ ಕೆಮ್ಮು ಬಂತಿಲ್ಲ, ಎಲ್ಲರೂ ಕಷಾಯ ಮಾಡ್ಕೊಂಡು ಕುಡಿದ್ಬಿಡ್ತೇವೆ, ಮತ್ತು ಸ್ಪ್ರೆಡ್ ಆಗೋದು ಬ್ಯಾಡ ಅಂಥೇಳಿ. ಇನ್ನು ನಮ್ಮ ಮನೆಯವರು, ನನ್ನ ಮಗಳು ಎದ್ದಿಲ್ಲ, ಮಲ್ಕೊಂಡಾರ. ಅವ್ರು ಎದ್ಮೇಲೆ ಅವ್ರಿಗೂ ಕೊಡ್ತೀನಿ ಕಷಾಯನ. ಸ್ವಲ್ಪ ಬಿಸಿ ಬಿಸಿ ಇದ್ದಾಗ ಕುಡಿದ್ಬಿಡ್ಬೇಕು, ಅಂದರೆ ಗಂಟ್ಲಿಗೆ ಆರಾಮ ಅನ್ನಿಸ್ತೈತಿ. ಈಗ ಕಷಾಯ ಕುಡಿಯಾಕತ್ತೀನಿ. ಎಷ್ಟು ಮಸ್ತ್ ಅನ್ನಿಸ್ತೈತೆ ಗೊತ್ತೇನ್ರಿ ಗಂಟ್ಲಿಗೆ. ಕುಡ್ದಿರ್ಬೋದು, ಕುಡ್ದವ್ರಿಗೆ ಗೊತ್ತಾಕೈತಿದು. ನನಗಂತೂ ಭಾಳ ಚಲೋ ಅನ್ನಿಸ್ತೈತಿ. ಆಲ್ಮೋಸ್ಟ್ ನಾನು ಕಷಾಯ ಮಾಡ್ಕೊಂಡು ಕುಡಿತಾ ಇರ್ತೀನಿ. ಪುದೀನ ಎಲ್ಲ ನಮ್ಮ ದೇಹಕ್ಕೆ ಒಳ್ಳೇದು ಅಂಥೇಳಿ. ನನ್ನ ಮಗಳು ಕುಡಿಯೋಕೆ ಒಲ್ಲೆ ಅಂತಾಳೆ. ಹೆಲ್ತಿಗೆ ಒಳ್ಳೇದಲ್ಲಪ್ಪಿ, ಕೆಮ್ಮು ನೆಗಡಿ ಏನೂ ಬರೋಂಗಿಲ್ಲ. ಬಂದಾಗ ಕೆಮ್ಮು ನೆಗಡಿ ಎಲ್ಲ ಹೊಕ್ಕೈತಿ, ಕುಡಿ ಅಂತ ಹೇಳ್ತೀನಿ. ಕುಡಿತಾಳೆ ಸುಮ್ಮನೆ ಪಾಪ. ಆದರೆ ಇಷ್ಟು ಕುಡಿಯೋಂಗಿಲ್ಲ, ಇದಕ್ಕಿಂತ ಸ್ವಲ್ಪ ಕಡಿಮೆ ಕುಡಿತಾಳೆ. ನಂಗೆ ಭಾಳ ಬೇಡ, ಸ್ವಲ್ಪ ಕೊಡ್ರಿ ಅಂತಂತಾಳೆ. ಅಟ್ಲೀಸ್ಟ್ ಅಷ್ಟಾದರೂ ಕುಡಿತಾಳಲ್ಲ, ನಂಗೆ ಅದು ಒಂದು ಖುಷಿ. ಆಯಿತು ಕುಡಿ, ನಿಂಗೆ ಎಷ್ಟು ಬೇಕೋ ಅಷ್ಟೇ ಕುಡಿ ಅಂತಂದು ಹೇಳ್ತೀನಿ. ಈ ಕಷಾಯ ಕುಡಿದ್ಮೇಲೆ ಮನೆ ಕೆಲಸ ಎಲ್ಲ ಸ್ಟಾರ್ಟ್ ಮಾಡ್ಬೇಕು. ನಾನು ಬಟ್ಟೆ ವಾಷಿಂಗ್ ಮೆಷಿನ್ಗೆ ಹಾಕೀನಿ. ಅದನ್ನೆಲ್ಲ ಒಣಗಿ ಹಾಕಿ ಬಂದು ಕಸ ಹೊಡೆದು ಆಮೇಲೆ ನಾಷ್ಟ ಏನಾದರೂ ಮಾಡಬೇಕು. ಈಗ ಚಹಾ ಕಾಫಿ ಏನೂ ಕುಡಿಯೋಂಗಿಲ್ಲ ನಾನು. ಈ ಕೆಮ್ಮು ಕಫ ಆದಾಗ ಜಾಸ್ತಿ ಚಹಾ ಕಾಫಿ ಕುಡಿಬಾರ್ದು. ಅಂದರೆ ಬೇರೆಯವ್ರಿಗೆ ಏನಾಕೈತೋ ಗೊತ್ತಿಲ್ಲ, ನನಗೆ ಮಾತ್ರ ಕಫ ಜಾಸ್ತಿ ಆಕೈತಿ. ಅದಕ್ಕೆ ನಾನು ಚಹಾ ಕಾಫಿ ಏನು ಕುಡಿಯೋಂಗಿಲ್ಲ. ಯಾವಾಗಲಾದರೂ ಒಂದ್ಸಲಿ ಕುಡಿತೀನಿ, ಸಾಯಂಕಾಲ ಟೈಮ್ ಅದು ಕುಡಿಬೇಕನ್ಸಿದ್ರೆ. ಇಲ್ಲಾಂದ್ರೆ ಅದನ್ನೂ ಕುಡಿಯೋಂಗಿಲ್ಲ ನಾನು. ಈ ರೀತಿ ನಾವು ಮನೆಯೊಳಗೆ ಏನಾದರೂ ಮನೆ ಮದ್ದು ಮಾಡಿಕೊಂಡ್ರೆ ಡಾಕ್ಟ್ರ್ ಹತ್ರ ಹೋಗೋದು ಅವಾಯ್ಡ್ ಮಾಡ್ಬೋದು. ಆದಷ್ಟು ಮನೆಯೊಳಗನ ಬೇಗ ಕ್ಯೂರ್ ಮಾಡ್ಕೋಬೋದು ನಾವು. ಹಾಗೆಲ್ಲ ಮಾಡಬಾರ್ದು, ಬುಕ್ಕೆಲ್ಲ ಹಾಳಾಗ್ತೈತಲ್ಲ, ಕೆಲವೊಬ್ರಿಗೆ ಗೊತ್ತಾಗೋದಿಲ್ಲ. ಹೌದಾ? ಹೇಳಬೇಕು ಮ್ಯಾಮ್ ಹತ್ರ, ಅವನು ಹಿಂಗೆಲ್ಲ ಮಾಡ್ತಾನೆ ಮ್ಯಾಮ್ ಅಂತ ಹೇಳಿ ಹೇಳಕ್ಕಂತ ಹೋಗ್ತಿರ್ತಾರ. ಮ್ಯಾಮ್ ಬಿಡಂಗೆ ಇಲ್ಲ, ಗೋ ಟು ಪ್ಲೇಸ್, ಗೋ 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 ಅಂತ. ಫ್ರೆಂಡ್ಸ್, ಅಂಜುನು ಈಗೆದ್ಲು. ಆಕಿ ಬ್ರಷ್ ಎಲ್ಲ ಆಯಿತು. ಈಗ ಆಕೆಗೂ ಕಷಾಯ ಕುಡ್ಸಕತ್ತಿದ್ದೆ. ಹಿಂಗೈತಿ ಕುಡಿಬೇಕಾಗ್ತದೆ. ಬಾಯಿ ರುಚಿ ಇರೋದು ಹೆಲ್ತಿಗೆ ಒಳ್ಳೇದಲ್ಲ, ಗೊತ್ತಾ? ಚಪಾತಿ ಅವರೆಕಾಯಿ ಪಲ್ಯ ಚಲೋ ಅಲ್ಲ? ಅದು ಚಲೋನ. ಈಗ ನಾ ಹೇಳಿದ್ದು ಪಿಜ್ಜಾ, ಬರ್ಗರ್, ಜಂಕ್ ಫುಡ್ಡು ಅದ್ರ ಬಗ್ಗೆ, ಚಾಕ್ಲೇಟ್, ಕೇಕ್, ಐಸ್ ಕ್ರೀಮ್ ಅಂಥದ್ರ ಬಗ್ಗೆ ಹೇಳಿದ್ದು ನಾನು. ಡೈಲಿ ತಿನ್ನೋವಂಥ ಫುಡ್ ಬಗ್ಗೆ ಅಲ್ಲ.
ಈಗ ನೋಡಿ ಎಷ್ಟು ಕೋಲ್ಡ್ ಐತಲ್ಲ ಕ್ಲೈಮೇಟ್, ಅದಕ್ಕೆ ಸ್ವಲ್ಪ ಕುಡಿ ಅಂತ ಹೇಳೋಣ ನನಗೆ. ಅಂದರೆ ಕೋಲ್ಡ್ ಕಾಫಿ ಏನೂ ಆಗಂಗಿಲ್ಲ. ಫಿನಿಶ್ಡ್. ವೆರಿ ಗುಡ್ ಗರ್ಲ್. ನೀರು ಕುಡಿಬಾರ್ದು. ಹನಿ ಸ್ವಲ್ಪ ಹನಿನೂ ಬೇಡ. ಈಗ ಅದ್ರೊಳಗೆ ಹಾಕಿದ್ದೆ ನಾ ಹನಿನ. ಒಂದು 5 ಮಿನಿಟ್ಸ್ ಇರು, ಆಮೇಲೆ ನೀರು ಕುಡಿ ನಾನು. ಹಾಂ, ಒಂದು ಸ್ವಲ್ಪ ಹೊತ್ತು ಬಿಟ್ಟು ನಾಷ್ಟ ಮಾಡೋಂತೆ. ಏನು ಪಿಟ್ಟು, ಉಪ್ಪಿಟ್ಟು ಮ್ಯಾಗಿ. ಮತ್ತೆ ಹೊಳ್ಳಿ ನಿದ್ದೆ ಬರಕತ್ತ. ನಾ 7:30ಗೆ ಎದ್ದೇನೆ, ಆರಾಮ್ 10 ಗಂಟೆಗೆ ಎದ್ದಿದ್ದೆ. ಇವತ್ತು ಸ್ಕೂಲ್ ರಜಾ ಐತ್ರಿ ಆಕಿಗೆ. ಟ್ಯೂಸ್ಡೇ ಇವತ್ತು. ಏನಿದೆ ಇವತ್ತು? ಮೊಹರಂ ಅಲ್ಲ? ಹಾಂ, ಮೊಹರಂ ಇದ್ದಿದ್ದಕ್ಕೆ ಅವ್ರಿಗೆ ರಜೆ ಕೊಟ್ಟಾರ ಸ್ಕೂಲ್. ಹಾಗಾಗಿ ಲೇಟ್ ಆಗಿದ್ಲ. ಆರಾಮ 10 ಗಂಟೆಗೆ ಕೇಳ್ತಾಳೆ ರಜೆ ಇದ್ದಾಗ. ಈಗ ಹೋಮ್ವರ್ಕ್ ಮಾಡ್ಕೊಂಡು ಕೂತ್ಕೊಂಡಾಳ. ಹೋಮ್ವರ್ಕ್ ಅಲ್ಲ, ಮತ್ತೆ ಚಪಾತಿ ಆಗಿಲ್ಲ ಇವತ್ತು. ಸ್ಕೂಲಿಗೆ ಹೋಗುವ ಚಪಾತಿ ಆಗಿರ್ತಾ, ಜಗ್ಗ ಪೌಡ್ರ್ ಮೆತ್ಕೊಂಡು ಬಿಡ್ತಾ ಮಕ್ಕಕ್ಕೆಲ್ಲ. ಪೌಡ್ರ್ ಹಚ್ಕೊಂಡ್ರೆ ಬೆಳಗಾಕಾರ ಅದೆಲ್ಲ ಒಡಕ್ ಉಡಕತ್ತೈತಿ. ಇಂಥಲ್ಲೆಲ್ಲ ಸ್ಕಿನ್ ಇನ್ನೂ ಒಡಕತ್ತದ. ನಾವು ಹೊಕ್ಕೊಂಬಿಡ್ಲ? ನೀನು ನಾಷ್ಟ ಮಾಡಿ ಹೋಗು, ಉಪ್ಪಿಟ್ಟು ಮಾಡೋದು. ಮ್ಯಾಗಿ ಮಾಡ್ತಿ? ಮನೆಯವ್ರು ನಿಮಗೂ ರಜೆ ಇದ್ದಿದ್ರೆ ಚಲೋ ಆಕಿತ್ತು ನೋಡಿ ಇವತ್ತು. ರಜೆ ಐತೆ, ರಜೆ ಇಲ್ಲ ಇವತ್ತು. ಅವ್ರಿಗೆ ರಜೆ ಇಲ್ಲ, ಅವರಿಗಿಲ್ಲ, ನಿಮಗಷ್ಟ. ಫ್ರೆಂಡ್ಸ್, ನಾನೀಗ ಉಪ್ಪಿಟ್ಟು ಮಾಡಾಕತ್ತಿದ್ದೆ ರೀ ನಾಷ್ಟಕ್ಕ. ಒಗ್ಗರಣೆ ಹಾಕಾಕತ್ತಿದ್ದೆ ಉಪ್ಪಿಟ್ಟಿಗೆ. ಆಮೇಲೆ ಇಲ್ಲಿ ರವೆ ಹುರ್ಕೊಂಡಿಟ್ಟೇನಿ. ಫ್ರೆಂಡ್ಸ್, ಈಗ ಉಪ್ಪಿಟ್ಟು ರೆಡಿ ಆಯಿತು. ತಿನ್ಬೇಕು. ನನ್ನ ಮಗಳು ಮೆಣಸಿನ್ಕಾಯಿ ಎಲ್ಲ ಹಾಕಬಾರ್ದು, ಅದಕ್ಕೆ ಫಸ್ಟ್ ಅಕ್ಕಿ ಹಾಕಿ ಕೊಟ್ಬಿಡ್ತೀನಿ. ಈ ಮೋಲ್ಡ್ ಒಳಗೆ ಹಾಕಿ ಕೊಡ್ಬೇಕು ಅಕ್ಕಿಗೆ. ಇಷ್ಟು ಹಾಕಿ ಮೋಲ್ಡಿಗೆ ರೀತಿ ಮಾಡಿಕೊಟ್ರೆ ಅಕ್ಕಿಗೆ ಇಷ್ಟ ಆಗ್ತೈತಿ. ಫ್ರೆಂಡ್ಸ್, ನಾಷ್ಟ ಮಾಡಿದ್ವಿ. ಬಾಂಡೆ ಇದ್ದು ತೊಳೆಯೋ ಇಷ್ಟಕೊಂಡ ಎಲ್ಲನೂ ತೊಳೆದೆ. ಆಮೇಲೆ ಈಗ ಪಲ್ಯ ಮಾಡಬೇಕು. ಚೌಳಿಕಾಯಿ ತಂದಿದ್ದೆ, ಚೌಳಿಕಾಯಿನೂ ತೊಳೆದಿಟ್ಟೇನಿ. ಆಮೇಲೆ ಹೀರೆಕಾಯಿನೂ ತೊಳೆದಿಟ್ಟೇನಿ. ಯಾವ ಪಲ್ಯ ಮಾಡಲಿ ಅನ್ಸಿತ್ತು. ಈಗ ರೊಟ್ಟಿ ಮಾಡ್ಬೇಕು. ರೊಟ್ಟಿಗೆ ಇವೆರಡು ಚಲೋ ಹಾಕೋ ಕಾಂಬಿನೇಷನ್. ಚೌಳಿಕಾಯಿ ಈಗ ಸುಲ್ಕೊಂಡು ಕುತ್ಕೊಂಡ್ರೆ ಲೇಟ್ ಆಕೈತಿ. ಅದಕ್ಕೆ ಸುಮ್ಮನೆ ಹೀರೆಕಾಯಿನ ಮಾಡಿರ ತಂದ್ಕೊಂಡೀನಿ. ಹೀರೆಕಾಯಿ ಪಲ್ಯ ಮಾಡ್ತೀನಿ ಈಗ. ಈ ಪಲ್ಯ ಒಂದು ಮಾಡಿ ಆಮೇಲೆ ಸ್ನಾನ ಪೂಜೆ ಎಲ್ಲ ಮಾಡ್ಬೇಕು. ಫ್ರೆಂಡ್ಸ್, ನಾನು ಹೀರೆಕಾಯಿ ವಿಡಿಯೋ ಅಪ್ಲೋಡ್ ಮಾಡೀನಿ, ನೀವು ನೋಡ್ಬೋದು. ಭಾಳ ಮಸ್ತ್ ಆಕೈತ್ರಿ ಇದು. ಜೋಳದ ರೊಟ್ಟಿ ಜೊತೆಗೆ, ಚಪಾತಿ ಜೊತೆಗೆ ಕಾಂಬಿನೇಷನ್ ಚಲೋ ಆಕೈತಿ. ಆಯ್ತು ತಿನ್ನೋದು. ಫ್ರೆಂಡ್ಸ್, ನಮ್ಮ ಮನೆ ಬಾಜುಕನ್ನ ಒಂದು ಕನ್ಸ್ಟ್ರಕ್ಷನ್ ಇರ್ತೈತಿ. ಅದ್ರದ್ದು ಸೌಂಡ್, ಅದು ಟಕ್ ಟಕ್ ಅಂತ ಸೌಂಡ್ ಮಾಡಕತ್ತಾರ ಬೆಳಗ್ಗೆಯಿಂದ. 1 ತಾಸು ಬೇಕು ನೋಡ್ರಿ ಈಗ ತಿನ್ಬೇಕಂದ್ರೆ. ಉಪ್ಪಿಟ್ಟು ಮೊದಲೇ ಇಷ್ಟ ಆಗಂಗಿಲ್ಲ. ನಾ ತಿನ್ಸಿರೋ ಒಂದು ಸ್ವಲ್ಪ ದೊಡ್ಡ ತಿಂತಾಳ. ಇವತ್ತು ಆಕಿಗೆ ತಿನ್ನಕ್ಕೆ ಬಿಟ್ಟಿದ್ದೆ, ರಜಾ ಐತಿ ತಿನ್ ಅಂತ ಹೇಳಿ 1 ತಾಸು ತಿಂದಿರನು. ಆಕೆ ಇಂಡಿಪೆಂಡೆನ್ಸ್ ಡೇಗೆ ಅವ್ರ ಸ್ಕೂಲ್ನಾಗ ಏನೋ ಕ್ರಾಫ್ಟ್ ಮಾಡಕ್ಕೆ ಹೇಳ್ಯಾರ್ರಿ. ಅಲ್ಲ, ಗ್ರೀಟಿಂಗ್ ಕಾರ್ಡ್. ಗ್ರೀಟಿಂಗ್ ಕಾರ್ಡ್. ಹಾಂ, ಗ್ರೀಟಿಂಗ್ ಕಾರ್ಡ್ ಮಾಡ್ಬೇಕಂತ ಇಂಡಿಪೆಂಡೆನ್ಸ್ ಡೇಗೆ. ಇವತ್ತು ರಜೆ ಐತಲ್ಲ, ಅದಕ್ಕೆ ಇವತ್ತು ಮಾಡ್ಬೇಕಂತ ಇಬ್ರು ಕುತ್ಕೊಂಡು. ನಾಳೆ ತರ್ಬೇಕು. ನಾಳೆಲ್ಲ ತೊಗೊಂಡು ಹೋಗ್ಬೇಕಂತ. ಆಯ್ತಪ್ಪಿ, ಸುಮ್ಮನೆ ಆಯ್ತು. ಅಲ್ಲ ಆಯ್ತು, ನಾ ಎಲ್ಲ ಸಿಪ್ಪಿ ತೆಗ್ದೇನೆ ಅದ್ರದ್ದು. ಏನಿದೆ? ಆಯ್ತು, ನೀ ಇದನ್ನೆಲ್ಲ ಹಿಂಗೆ ತಕೊಂಡು ಕುತ್ಕೊಂಡ್ರೆ ಆಗಂಗಿಲ್ಲ ಅಂಜು. ಹಂಗೆಲ್ಲ ತೆಗಿಬಾರ್ದು. ಇದ್ ಮ್ಯಾಲೆ ಈ ಥರ ಹಿಂಗೆ ಉದ್ದತೆ ಮುಳು ಬಂದಿರ್ತೈತಲ್ಲ, ಅದನ್ನಷ್ಟೇ ತೆಗಿಬೇಕು. ನಾನು ತರಕಾರಿಗಳೆಲ್ಲ ಇಲ್ಲೇ ಕಟ್ಟಿ ಮೇಲೆ ಹೆಚ್ಚಿ ಪಟ್ ಇಲ್ಲೇ ಎಲ್ಲ ಮಾಡಿಬಿಡ್ತೀನಿ ಅಡುಗೆನ. ಚೌಳಿಕಾಯಿ ಪಲ್ಯನ ಭಾಳ ಮಸ್ತ್ ಆಕೈತ್ರಿ. ಈ ಕಡೆ ಬೆಂಗಳೂರು ಸೈಡೆಲ್ಲ ಗೋರಿಕಾಯಿ ಅಂತಾರೆ ಅದಕ್ಕೆ. ಅದು ಭಾಳ ಚಲೋ ಆಕೈತಿ ಪಲ್ಯ. ಅದು ಒಂದು ಇನ್ನೂ ನಾನು ಅಪ್ಲೋಡ್ ಮಾಡಿಲ್ಲ ವಿಡಿಯೋ. ಶೇಕ್ ಮಾಡಿದೆ ನೀ ಬಂದೆ. ಇಷ್ಟು ಪಲ್ಯ ಮಾಡಿ ಸ್ನಾನ ಪೂಜೆ ಮಾಡಿ ಬಂದು ಆಮೇಲೆ ರೊಟ್ಟಿ ಮಾಡ್ತೀನಿ. ಈ ಥರ ಆರಾಮಿಲ್ದಾಗ ನೆಗಡಿ ಕೆಮ್ಮು ಆದಾಗ ಚಪಾತಿ ತಿನ್ನಕ್ಕೆ ಮನಸ್ಸು ಬರಂಗಿಲ್ಲ ರೀ. ಯಾಕಂದ್ರೆ ಎಣ್ಣೆ ಹಾಕಿ ಮಾಡ್ತೀವಲ್ಲ, ಅದು ಎಣ್ಣೆ ಹಾಕಲಿಲ್ಲ ಅಂದ್ರೆ ಒಂಥರ ಒಣ ಆದಂಗೆ ಆಕೈತಿ. ಎಣ್ಣೆ ಹಾಕಿದ್ರೆ ಗಂಟು ಹಿಡ್ಕೊತೈತಿ. ಅದಕ್ಕೆ ರೊಟ್ಟಿನ ಬೆಸ್ಟ್ ಇಂಥ ಟೈಮ್ನಾಗ. ಅದಕ್ಕೆ ರೊಟ್ಟಿ ಮಾಡಿಬಿಡ್ತೇನೆ ಬಂದಾಗ. ಆಯ್ತು ನೋಡ್ರಿ, ನಿಮ್ಮ ಜೊತೆ ಮಾತಾಡ್ಕೊಂತನೇ ಈಗ ಹೀರೆಕಾಯಿ ಹೆಚ್ಚಿಬಿಟ್ಟೆ. ಈಗ ಪಲ್ಯಕ್ಕೆ ಒಗ್ಗರಣೆ ಹಾಕ್ಬೇಕು.
ನೋಡ್ರಿ ನಮ್ಮ ಮನ್ಯಾಗ ಒಂದು ಮಂಕಿ ಐತಿ. ಅದೇನೇನಾರ ಮಂಗೆ ನಟ ಮಾಡ್ಕೊಂಡು ಕುಂದಿರ್ತೈತಿ. ಈಗ ಉಲ್ಟಾ ಮಲ್ಕೊಂಡ್ಬಿಟ್ಟ. ಅಂಜಕ್ಕ ಏನು ಮಾಡತ್ತಿ? ಸೀದಾ ಕುತ್ಕೋ. ಇಲ್ಲ, ನಮ್ಮ ಮನೆಯವ್ರದ್ದು ಕೆಲಸ ಸ್ಟಾರ್ಟ್ ಆಯಿತು. ಇನ್ನು ಅವ್ರದ್ದು ವರ್ಕ್ ಫ್ರಮ್ ಹೋಮ್ ಐತಿ, ಆಫೀಸ್ ಸ್ಟಾರ್ಟ್ ಆಗಿಲ್ಲ. ಇನ್ಮೇಲೆ ನಾವು ಬಾಯ್ ಮಾಡೋಂಗಿಲ್ಲ. ಕೆಲಸ ಸ್ಟಾರ್ಟ್ ಆದಮೇಲೆ ಟಿ ವಿನೂ ಹಚ್ಚಂಗಿಲ್ಲ. ಹಚ್ಚಿದ್ರೆ ಮ್ಯೂಟ್ನಾಗ ಇಟ್ಕೊಂಡು ನೋಡಬೇಕು. ಅವರು ಕಾಲ್ಸ್ ಜಾಸ್ತಿ ಇರ್ತಾವೆ, ಅದಕ್ಕೆ. ಸ್ಕೂಲ್ನಾಗ ಮಾಡಿದ್ದಿದ್ದಮ್ಮ. ಸ್ಕೂಲೇ ಮಾಡಿದ್ದ? ಚೆಂದಾಗೈತೆ. ಸಬ್ಸ್ಟೇಷನ್ ಪೀರಿಯಡ್ನಾಗ. ಹೌದಾ? ಇದೇನೋ ಬರ್ದಿಯಲ್ಲ ಮೇಲೆ ಲೆಟರ್ಸ್ ಎಲ್ಲ, ಏನದು? ILOVE. ಹಾಂ, ಐ ಲವ್ ಇಂಡಿಯಾ. ಐ ಲವ್ ಮಧ್ಯದಲ್ಲಿ ಇಂಡಿಯಾ. ಐ ಲವ್ ಇಂಡಿಯಾ. ಆರ್ಟ್ ಆ್ಯಂಡ್ ಕ್ರಾಫ್ಟ್ ಒಳಗೆ ಮಾಡಿದ್ರೆ ಇದನ್ನ? ಆರ್ಟ್ ಆ್ಯಂಡ್ ಕ್ರಾಫ್ಟ್ ಥರ್ಸ್ಡೇ ಅಷ್ಟೇ ಇರ್ತೈತಿ. ಥರ್ಸ್ಡೇ ಅಷ್ಟೇ. ಚೆನ್ನಾಗೈತಪ್ಪಿ. ಸಬ್ಸ್ಟೇಷನ್ ಪೀರಿಯಡ್ನಾಗ ಮಾಡಿದ್ದು. ಹೌದಾ? ಸೂಪರ್. ಥ್ಯಾಂಕ್ಸ್. ಮತ್ತು ಕ್ರಾಫ್ಟ್ ಒಂದು ಮಾಡು ಬೇಗ ಬೇಗ. ಫ್ರೆಂಡ್ಸ್, ಈಗ ಅಂಜುಗೆ ತಲೆ ಸ್ನಾನ ಮಾಡಿಸ್ಬೇಕು. ಅದಕ್ಕೆ ಆಕೆಗೆ ಎಣ್ಣೆ ಹಚ್ಚಾಕತ್ತಿದ್ದೆ ತಲೆಗೆ. ಎಣ್ಣೆ ಹಚ್ಚಿ ಒಂದು ಅರ್ಧ ತಾಸು ಬಿಡ್ತೀನಿ, ಆಮೇಲೆ ತಲೆ ಸ್ನಾನ ಮಾಡಿಸ್ತೀನಿ. ಇವತ್ತು ರಜಾ ಇತ್ತಲ್ಲ, ರಜಾ ಇದ್ದಾಗನ ಆಕೆ ತಲೆ ಸ್ನಾನ ಮಾಡಿಸೋದು. ಇವತ್ತು ಸ್ವಲ್ಪ ಬಿಸಿಲೂ ಐತಿ, ಹಂಗೆ ಮಳೆ ಇತ್ತಂದ್ರೆ ಮಾಡ್ಸಂಗಿಲ್ಲ, ಮತ್ತೆ ಹೊರಗಡೆ ಆಗ್ಬಿಡ್ತೈತೆ ಅಂಥೇಳಿ. ಸುಮ್ಮನೆ ಕುಂದ್ರ ಅಂಜು, ಅತ್ತಾಗಿತ್ತ ಹೊಳ್ಳಾಡ್ಕೊಂಡು. ನೋವಾಗತ್ತಂಗ ಹಂಗೆ ಗಂಟಿರ್ತಾವಲ್ಲ, ಸ್ವಲ್ಪ ನೋಸ್ತೈತಿ. ಸ್ವಲ್ಪ ಹೊತ್ತು ಹಿಂಗೆ ಇರ, ಆಮೇಲೆ ಮಾಡಿಸ್ತೀನಿ. ಏನ ಕಳ್ಳಿ, ನನಗೆಲ್ಲ ಗೊತ್ತಾಕಿತ್ತು ನಿಂದ. ಹಾಂ, ಬಿಟ್ಟು ನೋಡಿ. ಒಂದು ರಬ್ಬರ್ ಬ್ಯಾಂಡ್ ಹಾಕ್ಬಿಡ್ಲಾ ಹಿಂಗೆ? ಫ್ರೆಂಡ್ಸ್ ನೋಡ್ರಿ, ಇಷ್ಟೊತ್ತನ ಬೆಂಗಳೂರಾಗ ಮಳೆ ಇಲ್ಲ ಅಂತ ಹೇಳಕತ್ತಿದ್ದೆ. ಮಳೆ ಚಾಲು ಆಯಿತು. ಬಿಸಿಲು ಬಂತು. ಬಿಸಿಲು ಮಳೆ ಎರಡು ಒಟ್ಟಿಗೆ ಐತೆ ನೋಡ್ರಿ. ರೇನ್ಬೋ ಬರ್ತೈತೇನ. ಫ್ರೆಂಡ್ಸ್, ಈಗ ನಾನು ಅಂಜು ಸೇರಿಕೊಂಡು ಇಂಡಿಪೆಂಡೆನ್ಸ್ ಡೇಗೆ ಗ್ರೀಟಿಂಗ್ ಕಾರ್ಡ್ ರೆಡಿ ಮಾಡಾಕತ್ತಿದ್ವಿ. ಅವ್ರ ಸ್ಕೂಲ್ನಾಗ ನಾಳೆನ ರೆಡಿ ಮಾಡಿ ತೊಗೊಂಬರ್ಬೇಕು, ಮಿಸ್ ಮಾಡಬಾರ್ದು ಅಂತ ಹೇಳಿದ್ರಂತ. ಅದಕ್ಕೆ ಮತ್ತಕ್ಕೆ ಹೋಗಿ ಪೇಪರ್ಸ್ ಎಲ್ಲ ತೊಗೊಂಬಂದ್ಲು. ಆರೆಂಜು, ವೈಟು, ಗ್ರೀನು, ಮತ್ತು ಅದಕ್ಕೆ ಸ್ಟೋನ್ ಬೇಕಿತ್ತಂತ ಮೇಲ್ಗಡೆ ಮೇನ್ ಪೇಜಿಗೆ ಅಂಟ್ಸಕ್ಕೆ. ಅವನು ಎಲ್ಲ ತೊಗೊಂಬಂದ್ಲು. ಈಗ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ ನಾವು. ಯೂಟ್ಯೂಬ್ ಒಳಗೆ ನೋಡ್ಕೊಂಡು ಮಾಡಾಕತ್ತಿದ್ವಿ ರೀ. ಅವು ನೋಡಕ್ಕೆ ಒಂದು 5 ನಿಮಿಷ 6 ನಿಮಿಷ ಅನ್ನಂಗೆ ಅನ್ನಿಸ್ತಾವು. ಖರೆ ಆದ್ರೆ ನಾವು ಮಾಡಕತ್ತಾಗ 2 ತಾಸು ಬೇಕಾಗ್ತದನ್ನು ಮಾಡಕ್ಕೆ. ಅದು ಸ್ಟಾರ್ಟಿಂಗ್ ಎಲ್ಲ ವಿಡಿಯೋ ಮಾಡಿದ್ದೆ, ಆಮೇಲೆ ಮಾಡ್ತಾ ಮಾಡ್ತಾ ನಂಗೆ ವಿಡಿಯೋ ಆನ್ ಮಾಡೋದೇ ಮರ್ತ್ಬಿಟ್ಟೇನಿ. ಹಾಗಾಗಿ ಲಾಸ್ಟಿಗೆ ವಿಡಿಯೋ ಮಾಡೋಕೆ ಆಗಲಿಲ್ಲ ನನಗೆ. ಆಮೇಲೆ ಫಿನಿಶ್ ಆದಮೇಲೆ ಒಂದು ಫೋಟೋನೂ ತೆಗಿಲಿಲ್ಲ, ಅವಾಗೂ ಒಂದು ವಿಡಿಯೋ ಮಾಡೋಕೆ ನೆನಪಾಗಲಿಲ್ಲ ನನಗೆ. ಹಾಗಾಗಿ ಫಿನಿಶ್ ಮಾಡಿದ್ದು ವಿಡಿಯೋ ಇಲ್ಲ, ಅದು ಸ್ಟಾರ್ಟಿಂಗಿಂದಷ್ಟೇ ವಿಡಿಯೋ ಮಾಡೀನಿ. ಆಮೇಲೆ ಲಾಸ್ಟ್ ಮಂತ್ ಎನ್ವಿರಾನ್ಮೆಂಟಲ್ ಡೇ ಇತ್ತಲ್ರಿ, ಅವಾಗೊಂದು ಚಾರ್ಟ್ ಮಾಡಿಕೊಟ್ಟಿದ್ದೆ ನಾನು. ಅದನ್ನು ನೋಡಿ ಆಮೇಲೆ ಅಕ್ಕಿನೂ ಮಾಡಿದ್ಲು. ಫ್ರೆಂಡ್ಸ್, ನನಗೆ ಸಂಜೆ ಆದಂಗೆ ನೆಗಡಿನೂ ಸ್ಟಾರ್ಟ್ ಆಗಕತ್ಬಿಟ್ಟೈತಿ ಕೆಮ್ಮಿನ ಜೊತೆಗೆ. ಹಾಗಾಗಿ ವಾಯ್ಸ್ ಚೇಂಜ್ ಅನ್ಸಾಕತ್ತೈತಿ ಇದ್ರೊಳಗೆ. ಇದು ಗ್ರೀಟಿಂಗ್ ಕಾರ್ಡ್ ಭಾಳ ಚಂದಾಗಿತ್ತು ರೀ. ಒಳಗಡೆ ಎಲ್ಲ ಸ್ಟೆಪ್ಸ್ ಥರ ಮಾಡಿ ಅದೆಲ್ಲ ಭಾಳ ಚಂದಾಗಿತ್ತು. ನನ್ಗೆ ಅದೊಂದು ಬೇಜಾರು ಅನ್ಸಾಕತ್ತೈತಿ, ಇದೊಂದು ವಿಡಿಯೋ ಮಾಡಲಿಲ್ಲಲ್ಲಪ್ಪ ಲಾಸ್ಟಿಗೆ ಅಂಥೇಳಿ. ಆಮೇಲೆ ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಯಾವುದೋ ಒಂದು ಕಾರಣಕ್ಕೆ ಇಷ್ಟ ಆಗಿದ್ರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಆಮೇಲೆ ನನ್ನ ವಿಡಿಯೋಗೊಂದು ಲೈಕ್ ಮಾಡಿರಿ. ಅಂಜುಗ ಸ್ಕೂಲ್ನಾಗ ಏನಾದರೂ ಒಂದು ಹೇಳಿದ್ರು ಅಂತಂದ್ರೆ ಅದನ್ನು ಮಾಡೋ ಮಟ್ಟ ಸಮಾಧಾನ ಇರಂಗಿಲ್ಲ. ಇವತ್ತು ಡ್ಯಾನ್ಸ್ ಕ್ಲಾಸಿಗೆ ಹೋಗಲಿಲ್ಲ ನೋಡ್ರಿ ಆಕಿ. ಇಲ್ಲ, ನಾನು ಇದನ್ನು ಗ್ರೀಟಿಂಗ್ ಕಾರ್ಡ್ ಮಾಡೋದೈತಿ, ಹೋಗಿ ಬಂದು ಮಾಡಕ್ಕೆ ಲೇಟ್ ಆಕೈತಿ, ನಾ ಹೋಗಂಗಿಲ್ಲ, ಮತ್ತು ಮಾಡ್ಕೊಂಡು ಹೋಗಲಿಲ್ಲ ಅಂದ್ರೆ ಮ್ಯಾಮ್ ಬೈತಾರ ಅಂತ ಹೇಳಕತ್ಲ. ಅದಕ್ಕೆ ಮತ್ತು ಹೋಗಲಿ ಬಿಡ ಅಂತ ಹೇಳಿಬಿಟ್ಟೆ, ನಾನು ಕಳಿಸ್ಲಿಲ್ಲ. ಓಕೆ ಫ್ರೆಂಡ್ಸ್, ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡಕತ್ತೀನಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗೈತೆ ಅಂದ್ಕೊಂಡೇನಿ. ಆಗಿದ್ರೆ ನನ್ನ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡಿರಿ, ನನ್ನ ವಿಡಿಯೋಗೊಂದು ಲೈಕ್ ಮಾಡಿರಿ. ಥ್ಯಾಂಕ್ ಯು, ಬಾಯ್ ಬಾಯ್, ಥ್ಯಾಂಕ್ಸ್ ಫಾರ್ ವಾಚಿಂಗ್.